ಕುರು ಸಭಾಂಗಣ ಸುಶೋಭಿತ. ಒಂದೇ ಬಾಣದಿಂದ ಗಂಗಾ ಪ್ರವಾಹವನ್ನೇ ಇಬ್ಬಾಗಿಸಿದ ಪಿತಾಮಹ ಭೀಷ್ಮಾಚಾರ್ಯರಿಗೆ ನಮೋ ನಮಃ. ಕುರು ಪಾಂಡವರಿಗೆ ಧನುರ್ವಿದ್ಯಾ ಪಾರಂಗತ. ಈ ಕುರು ಸಭಾಂಗಣದಲ್ಲಿ ಕೇಸರಿಯಂತೆ ಕಂಗೊಳಿಸುತ್ತಿರುವ ಗುರು ದ್ರೋಣಾಚಾರ್ಯರಿಗೆ ಪ್ರಣಾಮಗಳು. ಗೋಮಾತೆಯ ಕ್ಷೀರ ಗೋಪಾಲನಿಗೆ ಅತಿಸಾರ. ಭಕ್ತ ಶಿರೋಮಣಿ ಚಿಕ್ಕಪ್ಪ ವಿದುರ ಕುಶಲವೇ? ಇನ್ನು ಧಮನಿಗಳಲ್ಲಿ ಒಂದೇ ಪವಿತ್ರವಾದ ರಕ್ತವನ್ನು ಹಂಚಿಕೊಂಡು ನನ್ನ ಹೊಡ ಹುಟ್ಟಿದ ಸಹೋದರ ದುಶ್ಯಾಸನ, ವೀರರಲ್ಲಿ ವೀರನು ಶೂರರಲ್ಲಿ ಶೂರನೂ ಆದ ಭಾವ ಸಿಂಧುರಾಜ. ಅಪ್ರತಿಮ ವೀರ, ಅಪೂರ್ವ ಬಿಲ್ಲಾಳು, ಕೆಚ್ಚದೆಯ ಕಟ್ಟಾಳು, ಈ ಕೌರವೇಶ್ವರನ ಕಣ್ಮಣಿ ಪ್ರಾಣಮಿತ್ರ ಕರ್ಣ. ಇನ್ನು ನನ್ನ ಸಂಕಲ್ಪ ಸಾಧನೆಗಾಗಿ ಸ್ವಲ್ಪವೂ ಅಜಾಗರೂಕನಾಗದೆ ಅಪ್ರತಿಮ ಶಕ್ತಿ ತೋರಿ ಅನುಪಮ ರಾಜಭಕ್ತಿ ಉಪಯುಕ್ತ ಕಾಲಕ್ಕೆ ಸೂಕ್ತ ಸಲಹೆಯನ್ನು ನೀಡುತ್ತಿರುವ ನನ್ನ ಸೋದರ ಮಾವ ಶಾಖೋನಿ. ನಿಮ್ಮಂತಹ ವೀರ ರತ್ನಗಳು ಈ ಕುರು ರಾಜಲಕ್ಷ್ಮಿಯ ಮಣಿಮಕುಟದಲ್ಲಿ ಶೋಭಿಸುತ್ತಿರುವ ಹಾಗೆ ಸಹೋದರ ದುಶ್ಯಾಸನ ಮಾವ ಮುರುಗಲಾಂಛನನ ಮೆರಗು ಸ್ವರ್ಗಾಸನಕ್ಕೆ ಸರಿ ಹೋಲುವಂತಿರೇ. ಮುರುಗಲಾಂಛನನ ಮೆರಗು ಸ್ವರ್ಗಾಸನಕ್ಕೆ ಸರಿ ಹೋಲುವಂತಿರೇ. ಕುರುಹುಂ ಆರ್ತಸ್ವರ ಸಂಪನ್ನ ದೀಪ್ತಿ ಮಣಿಮಕುಟ ವರ್ಧನಗೆ ದುರೋಧರ ನಿಪುಣ ನಿರ್ಜಲೇಂದ್ರನಿಗೆ ದಾನಗೈದ ಕರ್ಣ. ಸಹೋದರ ದುಶ್ಯಾಸನೋದಿಗಳಿರಲ್ ಎಡೆಯಿಹರೆ ಎನಗೆ ಸುರಸಿಂಧೂತನಯ ಗುರುವಂದ್ಯ ವಿನಯ. ಸಹೋದರ ಭಾವ ಸೋಟ್ಟಿಗಿರುವರೆಯಿನ್ ತೆರೆಗೆ ಸರಿ ಸೋಟ್ಟಿಗಿರುವರೆ ಪೇ. ಸೋಟ್ಟಿಗಿರುವರೆಯಿನ್ ತೆರೆಗೆ ಸರಿ ಸೋಟ್ಟಿಗಿರುವರೆ ಪೇ. ಹೊರಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿ ಏಕೈಕ ದೊರ ಎನಿಸಿ ಬೋಳುತ್ತಿರೆ. ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿ ಏಕೈಕ ದೊರ ಎನಿಸಿ ಬೋಳುತ್ತಿರೆ. ಸೋಟ್ಟಿಗಿರುವರೆಯಿನ್ ನನಗೆ ಸರಿ ಸೋಟ್ಟಿಗಿರುವರೆ ಪೇ. ಸಹೋದರ ದುಶ್ಯಾಸನ ಕರ್ಣ ಶಕುನಿ ಭೀಷ್ಮ ಗುರು ದ್ರೋಣೋದಿಗಳಿರಲು ಶೌರ್ಯದಿ ರಣದೊಳು ರಿಪುಗಳ ಓದಿಸದೆ ಬಿಡುವೆನ. ಭೀಷ್ಮ ಗುರು ದ್ರೋಣೋದಿಗಳಿರಲು ಶೌರ್ಯದಿ ರಣದೊಳು ರಿಪುಗಳ ಓದಿಸದೆ ಬಿಡುವೆನೆ. ಈ
ಶಕುನಿ ಸಲಹೆ ನೀಡದಿರುವನೇ, ಮಿತ್ರ ಕರ್ಣ ಶತ್ರುಗಳನ್ನ ಬಿಡುವನೇ. ಈ ಶಕುನಿ ಸಲಹೆ ನೀಡದಿರುವನೇ, ಮಿತ್ರ ಕರ್ಣ ಶತ್ರುಗಳನ್ನ ಬಿಡುವನೇ. ಅನುಜ ದುಶ್ಯಾಸನ ಅವರನ್ನೊದಿಸದಿರುವನೇ. ಅನುಜ ದುಶ್ಯಾಸನ ಅವರನ್ನೊದಿಸದಿರುವನೇ. ಹೀಗಿರುವಲ್ಲಿ ಸಹೋದರ ದುಶ್ಯಾಸನ ಮಾವ ಸೋಟ್ಟಿಗಿರುವರೆಯಿಲ್ ನನಗೆ ಸರಿ ಸೋಟ್ಟಿಗಿರುವರೆ ಪೇರ್ ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಚೌರ್ಯದಿ ಕೈಕದರ ಎನಿಸಿ ಬೋಳುತ್ತಿರೆ. ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಚೌರ್ಯದಿ ಕೈಕದರ ಎನಿಸಿ ಬೋಳುತ್ತಿರೆ. ಸೋಟ್ಟಿಗಿರುವರೆಯಿಲ್ ನನಗೆ ಸರಿ ಸೋಟ್ಟಿಗಿರುವರೆ ಪೇರ್. ಪಿತಾಮಹರೇ, ಪರಮ ಪೂಜ್ಯರಾದ ಆಚಾರ್ಯರೇ, ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರ. ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಸೈನ್ಯ ಸಹಾಯವಿಲ್ಲದೆ ಕೃಷ್ಣನನ್ನೇ ನಂಬಿಕೊಂಡಿರುವ ಆ ಹೇಡಿ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳಿದರಂತೆ. ಅರಣ್ಯದಲ್ಲಿ ಅನಾಗರಿಕರಂತೆ ವಾಸ ಮಾಡಿಕೊಂಡಿದ್ದವರ ಅಟ್ಟಹಾಸ ಎಷ್ಟರ ಮಟ್ಟಿಗೆ ಇರುವುದು ನೋಡಿದಿರೋ. ದುರ್ಯೋಧನ ಪಂಚ ಪಾಂಡವರಿಗೆ ಕೊಡಬೇಕಾದ ಅಂತ ರಾಜ್ಯವನ್ನು ಕೊಡದೆ ಹೋದರೆ ಯುದ್ಧವು ಸಿದ್ಧವಾಗಿರುವುದು. ದುರ್ಯೋಧನ ತಾತ, ಯುದ್ಧಕ್ಕೆ ನಾನು ಸದಾ ಸಿದ್ಧ. ನನ್ನ ಬಳಿ 11 ಅಕ್ಷೋಹಿಣಿ ಸೈನ್ಯವಿರುವುದು. ಅದರ ಹಿಡಿತಕ್ಕೆ ಸಿಕ್ಕ ಪಾಂಡವರು ಬಾಯಿಸಿದ ಆನೆಯ ಕಾಲಿಗೆ ಸಿಕ್ಕ ಬಾಳೆಹಣ್ಣಿನಂತೆ ರಾಜ್ಯಗುಜ್ಜಾಗಿ ಹೋಗುವರು. ಸಹೋದರ ದುಶ್ಯಾಸನ, ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶಕನಾರು? ಅಗ್ರಜ, ನಮ್ಮ ಅಂಗರಾಜನಾದ ಕರ್ಣನಿಲ್ಲವೇ? ಕೌರವೇಶ್ವರ ಕಾರಣ ಭೀಷ್ಮ ದ್ರೋಣಾದಿಗಳ ಕಣ್ಣುಗಳಲ್ಲಿ ಬೆಳೆದ ನಮಗೇಗೆ ಆ ಚಿಂತೆ? ಚಕ್ರವರ್ತಿಗೆ ಜಯವಾಗಲಿ, ಪುರುಷೋತ್ತಮರು ದಯಮಾಡಿಸುತ್ತಿರುವರು. ಏನು ಪುರುಷೋತ್ತಮನೇ? ಯಾವ ಪುರುಷೋತ್ತಮ? ಅವನ್ ಯಾರಿಗೆ ಪುರುಷೋತ್ತಮ? ರಾಜಾದಿರಾಜ ಪುರುಷ ಶ್ರೇಷ್ಠನಾದ ನಾನಿರುವಲ್ಲಿ ಪುರುಷೋತ್ತಮನೇ. ಪಾಂಡವ ಮಿತ್ರ ಪಕ್ಷಪಾತಿ ನೆಟ್ಟಗೆ ನನ್ನ ಅರಮನೆಗೆ ಬಾರದೆ ತನ್ನ ಹುಟ್ಟುಗುಣಕ್ಕನುಸಾರವಾಗಿ ದಾಸಿ ಪುತ್ರನ ಜೋಪಡಿಯನ್ನು ಆಶ್ರಯಿಸಿರುವನಂತೆ. ದುರ್ಯೋಧನ, ಪಾಂಡವರಿಗೆ ಅರ್ಧ ರಾಜ್ಯವನ್ನು ಶ್ರೀಕೃಷ್ಣ ಪರಮಾತ್ಮ ರಾಯಭಾರಿಯಾಗಿ ಬರುತ್ತಿರುವನು. ಏನು ಪಾಂಡವರಿಗೆ ಅರ್ಧ ರಾಜ್ಯ ಕೊಡಬೇಕೋ? ಅದನ್ನು ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕು. ಮಾಚು ಬಾಯಿ ವಿದುರ. ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮನು ನಿನ್ನಲ್ಲಿ ಯಾಚನೆಗಾಗಿ ಬರ್ತಾ ಇಲ್ಲ. ವಿದುರ, ಒದರದಿರಲು ವಿದುರ ಸದನದೆಂ, ಒದರದಿರಲು ವಿದುರ ಸದನದೆಂ, ತುಡುಕಿ ಒದರದಿರಲು ವಿದುರ ಸದನದೆಂ. ನೆರೆದ ಸಭೆಯಳು ನಿಂತು ಜರಿದು ಈ ಕೌರವನ ವಿದುರ. ನೆರೆದ ಸಭೆಯಳು ನಿಂತು ಜರಿದು ಈ ಕೌರವನ್ ನುಡಿವೆಯೋದರೆ ಹೆರಿದು ಕೊಲ್ವೆ ನೀ ಖಡ್ಗದೋಳ್ ವಿದುರ. ನುಡಿವೆಯೋದರೆ ಹೆರಿದು ಕೊಲ್ವೆ ನೀ ಖಡ್ಗದೋಳ್. ಒದರದಿರಲು ವಿದುರ ಸದನದೆಂ, ತುಡುಕಿ ಒದರದಿರಲು ವಿದುರ ಸದನದೆಂ. ತಬ್ಬಲಿಯ ಮಗ ನೀನು ಪರದೇಶಿ,
ಹೆಪ್ಪುಲಿಯ ಗರ್ಭವನ್ನು ಭೇದಿಸುವ ಚಲದೆ ಕಪ್ಪಲಿಯ ಮಗ ನೀನು ಪರದೇಶಿ ಹೆಪ್ಪುಲಿಯ ಗರ್ಭವನ್ನು ಭೇದಿಸುವ ಚಲದಿ ಕಡುವೈರಿ ಪಾಂಡವರ ಪರವಹಿಸಿ ಚಲದಂಕ ಮಲ್ಲ ದೊರೆಯ ಧಿಕ್ಕರಿಸಿ ಕಡುವೈರಿ ಪಾಂಡವರ ಪರವಹಿಸಿ ಚಲದಂಕ ಮಲ್ಲ ದೊರೆಯ ಧಿಕ್ಕರಿಸಿ ಕೊರು ದೊರೆಯ ಧಿಕ್ಕರಿಸಿ ಒದರದಿರಲು ವಿದುರ ಸದನದೆಂ ದುಡುಕಿ ಒದರದಿರಲು ವಿದುರ ಸದನದೆಂ ನೆರೆದ ಸಭೆಯೊಳು ನಿಂತು ಜರಿದು ಈ ಕೌರವನ ನುಡಿವೆಯೋದರೆ ಎರಿದು ಕೊಲ್ವೆ ನೀ ಖಡ್ಗದೋಳ್ ನೆರೆದ ಸಭೆಯೊಳು ನಿಂತು ಜರಿದು ಆದರೆ ಎರಿದು ಕೊಲ್ವೆ ನೀ ಖಡ್ಗದೋಳ್ ಒದರದಿರಲು ವಿದುರ ಸದನದೆಂ ದುಡುಕಿ ಒದರದಿರಲು ವಿದುರ ಸದನದೆಂ ಒದರದಿರಲು ವಿದುರ ಸದನದೆಂ ದುಡುಕಿ ಒದರದಿರಲು ವಿದುರ ಸದನದೆಂ ಸಹೋದರ ದುಶ್ಯಾಸನ, ಈ ವಿದುರನು ನನಗಿಂತಲೂ ಹಿರಿಯವನು ಪೂಜ್ಯನು ಎಂದು ಸಹನೆಯಿಂದ ಸುಮ್ಮನಿದ್ದ ಮಾತ್ರಕ್ಕೆ ರಾಜಾಸ್ಥಾನವೆಂಬ ಗಾಂಭೀರ್ಯವಿಲ್ಲದೆ ಮಾತನಾಡುತ್ತಿರುವನು. ಈ ವಿದುರನನ್ನು ಕೂಡಲೇ ಸಭೆಯಿಂದ ಆಚೆ ದೂಡಿಬಿಡು. ಭಂಡ ವಿದುರನೇ ಎಂದು ನುಡಿಗಳ ಮುಂದುವರೆಸದಿರು ಸಭೆಯೊಳಗೆ ಮುಂದುವರೆಸದಿರು ಸಭೆಯೊಳಗೆ ಮುಂದುವರೆಸದಿರು ಸಭೆಯೊಳಗೆ ಕಂಡವರಿಗೆ ವಶವಾಗಿ ನುಡಿವೆಯ ವಿದುರ ಕಂಡವರಿಗೆ ವಶವಾಗಿ ನುಡಿವೆಯ ಮಂಡಲೇಶನ ಎದುರೊಳನೆ ಮಂಡಲೇಶನ ಎದುರೊಳನೆ ಕಂಡ ವಿದುರನೇ ಎಂದು ನುಡಿಗಳ ಮುಂದುವರೆಸದಿರು ಸಭೆಯೊಳಗೆ ಮುಂದುವರೆಸದಿರು ಸಭೆಯೊಳಗೆ ಮುಂದುವರೆಸದಿರು ಸಭೆಯೊಳಗೆ. ಎಲ್ಲವೋ ವಿದುರ, ನಮ್ಮ ಅಣ್ಣನ ಆಜ್ಞಾನುಸಾರವಾಗಿ ಈ ಕೂಡಲೇ ಸಭೆಯನ್ನು ಹೊರಬಿಟ್ಟು ಹೊರಡು, ಇಲ್ಲವಾದಲ್ಲಿ ಅನರ್ಥವಾಗುವುದು. ಎಚ್ಚರ. ದುರ್ಯೋಧನ, ನನ್ನನ್ನು ಸಭೆಯಿಂದ ಆಚೆಗೆ ಹೊರಗೂಡುವಷ್ಟು ನಿನಗೆ ಸಾಮರ್ಥ್ಯಕ್ಕೆ ಉಂಟಾಯಿತೆ. ಹಿಂದೆ ದ್ರೌಪದಿ ವಸ್ತ್ರಾಭರಣ ಮಾಡಿದ ಕಾಲದಲ್ಲಿ ಭೀಮ ಮಾಡಿದ ಪ್ರತಿಜ್ಞೆಯಂತೆ ನಿನ್ನ ತಡೆಯನ್ನು ಪಾರಿಸಿ ಕೊಲ್ಲಬೇಕಾದರೆ ಅದನ್ನು ತಡೆಯಬೇಕು ಅಂತ ಇಟ್ಟಿದ ಈ ದತ್ತನ್ನು ಈಗಲೇ ಮುರಿದು ಬಿಸಾಡುವೆನು. ಪ್ರಮಾದವಾಯಿತು, ಪ್ರಮಾದವಾಯಿತು. ಪೂಜ್ಯರಾದ ವಿದುರನನ್ನು ಅಪಹಾಸ್ಯ ಕೀಳು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡಿಯಲ್ಲ. ಆತನು ನಿನ್ನ ಬೆಂಗಾವಲಾಗಿ ನಿಂತಿದ್ದರೆ ನಿನ್ನನ್ನು ಜಯಿಸತಕ್ಕವರು ಈ ಮೂರು ಲೋಕದಲ್ಲಿ ಯಾರಿದ್ದರು ದುರ್ಯೋಧನ? ಕರ್ಣ, ಈ ವಿದುರನ ಗೊಡ್ಡು ಬೆದರಿಕೆಗೆ ನೀನು ಹೆದರುವೆಯ ಕರ್ಣ? ಈ ವಿದುರನು ಎಂದು ತಾನೇ ರಣರಂಗದಲ್ಲಿ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರುವನು. ಅವನ ಬಿಲ್ಲಿನಿಂದ ಆಗತಕ್ಕದ್ದೇನು? ಬಿಡು ಕರ್ಣ. ಈಗ ಎಲ್ಲರೂ ಕೇಳಿ, ದೂತನಾಗಿ ಬರುತ್ತಿರುವ ಕೃಷ್ಣನಿಗೆ ಸಭೆಯಲ್ಲಿ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದ್ದೆ ಆದರೆ ಅವರು ಸಭೆಯಿಂದ ಹೊರ ಹೋಗಬೇಕಾದೀತು. ಎಚ್ಚರ. ಸಹೋದರ ದುಶ್ಯಾಸನ, ನಮ್ಮ ಸೈನ್ಯಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸಿ ಎಂದು ಹೇಳಿದ್ದಲ್ಲ, ಸಿದ್ಧವಾಗಿರುವುದು? ಅಗ್ರಜ, ಇದು ಸಿದ್ಧವಿರುವುದು. ಕೊಡು. ಆ ಕಳ್ಳನು ಬಂದಾಗ ನಾನು ಇದನ್ನೇ ಓದುತ್ತಾ ಕುಳಿತುಕೊಳ್ಳುವೆನು. ಧರ್ಮ ತಾಂಡವ ಧರ್ಮ ಪಾಹಿಮಾ ಧರ್ಮ ತಾಂಡವ ಧರ್ಮವೇ ಜಯವೋ ಧರ್ಮವೇ ಲಯವೋ ಧರ್ಮವೇ ಜಯವೋ ಧರ್ಮವೇ ಲಯವೋ ಧರ್ಮದ ಪರಿಹರಿತು ಬಾಳು ನೀ ಮನುಜ ಧರ್ಮದ ಪರಿಹರಿತು ಬಾಳು ನೀ ಮನುಜ ಧರ್ಮ ತಾಂಡವ ಕರ್ಮ ಪಾಗಿಮಾ
ತಾಂಡವ ನಾನು ನನದೆಂಬ ಮಮಕಾರ ನಿನಗೇಕೋ ನಾನು ನನದೆಂಬ ಮಮಕಾರ ನಿನಗೇಕೋ ಮಣ್ಣಿನಲೇ ಹುಟ್ಟಿ ಮನುಜ ಮಣ್ಣಿನಲೇ ಹುಟ್ಟಿ ಮಣ್ಣಿನಲೇ ಬೆಳೆದು ಮಣ್ಣಿನಲೇ ಹುಟ್ಟಿ ಮಣ್ಣಿನಲೇ ಬೆಳೆದು ಮಣ್ಣಲ್ಲಿ ಮಣ್ಣಾಗಿ ಹೋಗುವ ದೇಹ ಮಣ್ಣಲ್ಲಿ ಮಣ್ಣಾಗಿ ಹೋಗುವ ದೇಹ ಧರ್ಮ ತಾಂಡವ ಧರ್ಮ ಪಾಹಿಮಾ ಧರ್ಮ ತಾಂಡವ ಧರ್ಮ ತಾಂಡವ ಧರ್ಮ ತಾಂಡವ ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಇದೇನು ಭೀಷ್ಮ ದ್ರೋಣಾದಿಗಳೆಲ್ಲರೂ ಎದ್ದು ನಿಂತು ನಮಸ್ಕರಿಸಿ ಗೌರವಿಸಿದರು. ಈ ದುರಹಂಕಾರಿ ದುರ್ಯೋಧನನು ತಲೆ ಎತ್ತಿಯೂ ಸಹ ನೋಡುತ್ತಿಲ್ಲವಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ಬಂದು ನಮಸ್ಕರಿಸುವಂತೆ ಮಾಡುವೆನು. ಜಾಗೃತಳಾವು ಯೋಗಮಾಯೆ. ಛಛೇ! ಭಾವ, ಭರತ ಕುಲ ಚಕ್ರವರ್ತಿಯಾದ ನೀನು ದೂತನಾಗಿ ಬಂದಿರುವ ನನ್ನ ಪಾದಗಳಿಗೆ ಬಿದ್ದು ನಮಸ್ಕರಿಸುವುದೇ? ನಾನೇ ನಿನ್ನಲ್ಲಿಗೆ ಬರುತ್ತಿದ್ದೇನಲ್ಲ. ಕೃಷ್ಣ, ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇರುವೋ ಇಲ್ಲೋ ಎಂದು ಪರೀಕ್ಷಿಸಿದಷ್ಟೇ. ಅಷ್ಟು ಮಾತ್ರಕ್ಕೆ ನನಗೆ ನಮಸ್ಕರಿಸಿದ ಎಂದು ಹೆಮ್ಮೆಗೊಳ್ಳಬೇಡ. ಆಗೊಂದು ವೇಳೆ ನಮಸ್ಕರಿಸಿದ್ದೆ ಆದರೆ ಈ ಭೂಮಿ ತಾಯಿಗೆಂದು ತಿಳಿ. ಬಂದದ್ದಾಯಿತು, ಈ ಸಿಂಹಪೀಠವನ್ನು ಅಲಂಕರಿಸು. ಆಗಬಹುದು. ಕೃಷ್ಣ, ದೂತನಾಗಿ ಬಂದಿರುವೆ. ನಿನಗೆ ದೂತರನ್ನು ಸತ್ಕರಿಸುವುದು ನಮ್ಮ ರಾಜಧರ್ಮ. ಹಲೋ ನಮ್ಮ ಅರಮನೆಯ ವೈಭೋಗವನ್ನೊಮ್ಮೆ ನೋಡಿದ ಮೇಲೆ ಹಲೋ. ನೀನು ಬಂದ ಸಮಾಚಾರವನ್ನು ತಿಳಿಸುವೆಯಂತೆ. ಸಹೋದರ ದುಶ್ಯಾಸನ, ನಡೆಯಲಿ ನರ್ತನ. ಯಾರಲ್ಲಿ ನರ್ತಕಿಯರನ್ನು ಬರವಾಡಿ. ಕರುನಾಡ ಕುರುಭೂಪ ರಾಜೇಶ್ವರ ಕರುನಾಡ ಕುರುಭೂಪ ರಾಜೇಶ್ವರ ಕುರುವಂಶ ಕುಲತಿಲಕ ಮಗುಟೇಶ್ವರ ಧೀರ ಕುರುವಂಶ ಕುಲತಿಲಕ ಮಕುಟೇಶ್ವರ ಧೀರ ಕರುನಾಡ ಕುರುಭೂ ರಾಜೇಶ್ವರ ರಿಪು ಭಯಂಕರ ರೂಪ ಮನೋಹರ. ಸಹೋದರ ದುಶ್ಯಾಸನ, ಹೇಗೆ ನರ್ತನ? ರಿಪು ಭಯಂಕರ ರೂಪ ಮನೋಹರ ಚೌಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ. ಕರ್ಣ, ಚೌಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ ಸೋದರ ಮಾವನ ಆವಾ
ಕೌರವೇಶ್ವರ ಕೌರವೇಶ್ವರ ಸೋದರ ಮಾವನ ಇದರಿ ಚತುರ ಸೋದರ ಮಾವನ ಇದರಿ ಚತುರ ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಸಹೋದರ ದುಶ್ಯಾಸನ, ಸಿಂಧುರಾಜ, ಗಾಂಧಾರಿ ದೇವಿಯ ಪ್ರೀತಿಯ ಕುವರ ಎಲ್ಲವ ಪಲ್ಲವ ಈ ಜಗಮಲ್ಲ ಎಲ್ಲವ ಪಲ್ಲವ ಈ ಜಗಮಲ್ಲ ಎಲ್ಲವ ಪಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಕರುನಾಡ ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ ಕರುನಾಡ ಕುರುಭೂಪ ರಾಜೇಶ್ವರ ನೀಲವರ್ಣಧಾರಿ ಈ ಚೆಲುವ ಚೆಲುವ ನೀಲವರ್ಣಧಾರಿ ಈ ಚೆಲುವ ಕೊಳಲನಾದದಿ ಜಗವನಲಿವ ಹರಿ ಕೊಳಲನಾದದಿ ಜಗವ ಜನರ ಮರುಳುಗೊಳಿಪ ಕೃಷ್ಣ ಅರ್ಥಕೇರೆ ಕೃಷ್ಣ. ಮತ್ತೊಮ್ಮೆ ಹೇಳಿ, ಈಗ ಹೇಳಿದ್ದನ್ನು ಕ್ಷಮಿಸಿ ಮಹಾಪ್ರಭು, ಕ್ಷಮಿಸಿ. ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯ ಕದದಾರಿ ಕೃಷ್ಣನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯ ಗದದಾರಿ ಇವನಿಗೆ ಸಾಟಿ ಯಾರಿಹರಿಲ್ಲಿ ಇವನಿಗೆ ಸರಿಸಾಟಿ ಯಾರಿಹರಿಲ್ಲಿ ಕರುನಾಡ ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರಾಧೀರ ಕರುನಾಡ ಕುರುಭೂಪ ರಾಜೇಶ್ವರ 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 ಯಾರಲ್ಲಿ ಹಳೆ ನರ್ತಕಿಯರೇ, ನರ್ತಕಿಯರಿಗೆ ತಕ್ಕ ಬಹುಮಾನವನ್ನು ಕೊಟ್ಟು ಕಳಿಸಿ ಬೆಳಿಗ್ಗೆ ಕೊಡೋಣ. ಕೃಷ್ಣ, ನರ್ತವನನ್ನು ನೋಡಿದ್ದಾಯ್ತಲ್ಲ, ನೀನು ಬಂದ ಸಮಾಚಾರವನ್ನು ಈ ಸಭೆಯಲ್ಲಿ ತಿಳಿಸು. ತಿಳಿಸುವೆನು. ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವ ಪಕ್ಷಿಯರೇ, ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ಬಂದಿರುವೆನು. ಅವರು ಕಳುಹಿಸಿರುವ ಸಂದೇಶವನ್ನು ನಿಮ್ಮೆಲ್ಲರ ಮುಂದಿಡುವುದು ನನ್ನ ಅಭಿಮತ.
ಕುರು ಪಾಂಡವರ ಭವಿಷ್ಯ ರಾಜಕಾರ್ಯ ವ್ಯವಸ್ಥೆಯು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಗಳನ್ನು ಗಮನಿಸಿ ಅನುಗ್ರಹಿಸಬೇಕೆಂದು ಬೇಡುತ್ತೇನೆ. ಈ ವಿಷಯದಲ್ಲಿ ತಾವು ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ಭಾವನೆಗಳನ್ನು ತ್ಯಜಿಸಿ ತೀರ್ಪು ಕೊಡಬೇಕಾಗುತ್ತದೆ. ನೀವು ಈ ರೀತಿ ಮಾಡದಿದ್ದಲ್ಲಿ ಮುಂದಾಗುವ ಅನರ್ಥಗಳಿಲ್ಲ, ನೀವೇ ಕಾರಣರಾಗುವಿರಿ. ಈಗ ನಿಮ್ಮ ಮುಂದಿರುವ ಪ್ರಶ್ನೆಯು ಪವಿತ್ರವಾದ ಈ ಭರತ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ ಅಥವಾ ಭಯಂಕರ ರಕ್ತಧಾರೆಯಿಂದ ಆ ಮಾತೃಮೂರ್ತಿಯನ್ನು ತೋಯಿಸುವಿರೋ? ಇವೆರಡರಲ್ಲಿ ಒಂದು ಪ್ರಶ್ನೆಯು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ. ಈ ಪೀಠಿಕೆಯಲ್ಲಿಯೇ ಕಾಲಹರಣ ಮಾಡದೆ ಮುಖ್ಯ ವಿಷಯಕ್ಕೆ ಬರುತ್ತೇನೆ. ಕಪಟ ಯುದ್ಧದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರು, ಧರ್ಮಶೀಲರೂ ಆದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ವನವಾಸ, ಅಜ್ಞಾತವಾಸಗಳನ್ನು ಮುಗಿಸಿಕೊಂಡು ಹಿಂತಿರುಗಿದರಲ್ಲವೇ? ಇನ್ನು ನಿಮ್ಮ ವಾಗ್ದಾನವೂ ಉಳಿದಿದೆ. ಅವರು ಈಗ ನನ್ನೊಡನೆ ಈ ರೀತಿ ಸಂದೇಶವನ್ನು ಕಳುಹಿಸಿದ್ದಾರೆ. ಪ್ರತಿಜ್ಞೆಯಂತೆ ನಾವು ನಡೆದುಕೊಂಡವು. ಹಿಂದೆ ವಾಗ್ದಾನ ಮಾಡಿದಂತೆ ನಮಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ನಮಗೆ ಕೊಡಿ. ಸಭಾಸದರೇ, ಕೇಳಿದರ ಪಾಂಡವರ ಈ ವಿನಯ ವಚನಗಳನ್ನು? ನೀವು ಬಾಲ್ಯದಿಂದಲೂ ಅವರ ಮೇಲೆ ತೋರುತ್ತಿದ್ದ ದೀರ್ಘ ವೈರ್ಯವನ್ನು ಪಾಂಡುನಂದನರು ಮರೆಯಲು ಸಿದ್ಧರಿದ್ದಾರೆ. ವಿಷಭೋಚನ, ಲಾಕ್ಷಾಗೃಹ ದಹನ, ಕಪಟದ್ಯೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ. ಇಂತಹ ಮಹಾಪಾಪಗಳನ್ನು ಮನ್ನಿಸಿ ತಮಗೆ ನ್ಯಾಯವಾಗಿ ಸಲ್ಲಬೇಕಾದ ಅರ್ಧ ರಾಜ್ಯಕ್ಕಾಗಿ ಯಾಚಿಸುತ್ತಿರುವಾಗ ಈ ಸುಸಮಯವನ್ನು ಮೆತ್ತಿಸದೆ ಶಾಂತಿ ಸಮಾಧಾನಗಳಿಗೆ ಪ್ರಯತ್ನಿಸಿ ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನೂ ಸೇರಿಸಿದ್ದಾನೆ. ಇನ್ನು ಕರ್ತವ್ಯಗಳನ್ನು, ವಿಚಾರಗಳನ್ನು ನಿರ್ದೇಶಿರುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದ್ದು. ಪಾಂಡವರಿಗೆ ಬರಬೇಕಾದ ಅಂತ ರಾಜ್ಯವನ್ನು ಪಟ್ಟಿ ಆಧರಿಸುವನಾಗು ದುರ್ಯೋಧನ. ತಾತ, ನಿಮಗೆ ಏಕೆ ರಾಜ್ಯದ ಚಿಂತೆ? ಸುಮ್ಮನೆ ಕುಳಿತುಕೊಳ್ಳಿ. ಶೋಧನ ತರವಿದಲ್ಲವೋ ಓರೋಬೋ ಪಾಚೇನೋ ತರವಿದಲ್ಲವೋ ತರವಿದಲ್ಲವೋ ಓರೋಬೋ ಪಾಚೇನೋ ತರವಿದಲ್ಲವೋ ಮಂತಬೇಕು ನಿನಗೆ
ಕೋಟಿ ತೇಜ ಬಸಕಲ್ಪ ಬೋಧ ಕೋಟಿ ತೇಜ ಬಸಕಲ್ಪ ಬೋಧ ಅನುರಾಗದಿಂದ ದಾನ ಮಾಡಿದ ದೇವ ಅನುರಾಗದಿಂದ ದಾನ ಮಾಡಿದ ದೇವ ನರವೇದಲ್ಲವೋ ಗುರು ಗೋಪತಿ ನರವೇದಲ್ಲವೋ ಶ್ರೀಕೃಷ್ಣನ ಸಂದೇಶವು ಪಿತಾಮಹನಾದ ನಿನ್ನ ಆದೇಶವು ನನ್ನ ಉದ್ದೇಶವು ಒಂದೇ ಆಗಿರುವುದು. ಇನ್ನಾದರೂ ಯುದ್ಧದ ಚಿಂತೆಯನ್ನು ಬಿಟ್ಟು ಅನನ್ಯವಾಗಿ ಬಾಳುವರಾಗಿ ನಿಮ್ಮ ನಿಮ್ಮ ದುರಾಭಿಮಾನಿಗಳನ್ನು ಬಿಟ್ಟು ಅನನ್ಯವಾಗಿ ಬಾಳುವರಾಗಿ. ಪಾಂಡವರು ನಿನ್ನ ಸಹೋದರರಲ್ವೇ? ಯೋಚಿಸಿ ನೋಡು. ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಆಧರಿಸು. ಇದೇ ನನ್ನ ಅಭಿಮತ. ಗುರುದೇವ, ನಿಮಗೆ ಏಕೆ ಈ ವಿಷಯ? ಸುಮ್ಮನೆ ಕುಳಿತುಕೊಳ್ಳಿ. ದುರ್ಯೋಧನ, ಯಾರು? ಓ, ಚಿಕ್ಕಪ್ಪ ವಿದುರ ಮಹಾಶಯರು. ನನಗೆ ಉಪದೇಶ ಮಾಡುವರಲ್ಲಿ ನೀವು ಒಬ್ಬರೇ? ಹಾ, ನಡೆಯಲಿ ನಿಮ್ಮ ಅರಣ್ಯ ರೋದನೆಯೋ. ರೋದನೆವು ಅರಣ್ಯ ರೋದನವೇ ಸರಿ. ನಿನ್ನಂತವರಿಗೆ ಸದುಪದೇಶ ಮಾಡಬಾರದು ಎಂದು ದೊಡ್ಡವರು ಹೇಳಿದ್ದಾರೆ. ಆದರೆ ಏನು ಮಾಡುವುದು? ವಿವೇಕ ಹೇಳುವುದು ನಾವು ನಮ್ಮಗಳ ಕರ್ತವ್ಯ. ನಾವು ಮಾಡದಿದ್ದರೆ ಶಾಪಕ್ಕೆ ಗುರಿಯಾಗುತ್ತೀವಿ. ಚಿಕ್ಕಪ್ಪ, ಈ ನೀತಿ ಪಾಠವನ್ನು ಆ ಪಾಂಡವರಿಗೆ ಹೇಳೋರಲ್ಲೇಕೆ? ನಿನಗಾಗಲಿ ಕೃಷ್ಣನಿಗಾಗಲಿ ನನ್ನೊಬ್ಬರಲ್ಲಿಯೇ ದೋಷ ಕಂಡು ಬರುವುದು. ಆ ಪಾಂಡವರು ನಿರ್ದೋಷಿಗಳು. ಕೃಷ್ಣ, ಕುಂತಿ ಪುತ್ರ ಪಕ್ಷಪಾತಿಗಳಾದ ನೀವು ನಿಮ್ಮ ಸ್ವಭಾವಕ್ಕೆ ಸರಿಯಾದುದನ್ನೇ ಹೇಳಿದಿರಿ. ಕೃಷ್ಣ, ನಿನ್ನ ದೂತತ್ವವನ್ನು ಬಹಳ ಶ್ಲಾಘನೀಯವಾಗಿ ವರ್ಣಿಸಿದೆ. ಆದರೆ ನಿನ್ನ ಮರಳು ಮಾತಿಗೆ ಹೊಡಂಬಡುವ ಬುದ್ಧಿಹೀನನು ನಾನಲ್ಲ ಕೃಷ್ಣ. ಇದು ಶುದ್ಧ ಕ್ಷತ್ರಿಯನ ರಕ್ತ. ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಭಿಮಾನ. ವಿಚಾರ ಮಾಡು ಕೌರವೇಶ್ವರ, ವಿಚಾರ ಮಾಡು. ಕೃಷ್ಣ, ಸಾಕು ಮಾಡು ನಿನ್ನ ವಾಕ್ಪಟತ್ವ. ಏನಂದೆ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ? ಆಗಲ್ಲ ಕೇಳು ಕೃಷ್ಣ. ಈ ಕೆಚ್ಚದೆಯ ಕೌರವನನ್ನು ಕೊಚ್ಚಬೇಕೆಂದನಲ್ಲವೇ ಆ ನಿನ್ನ ತುಚ್ಛ ಭೀಮ? ಅದು ದುರಾಗ್ರಹ. ಲೋಕೈಕ ವೀರನಾದ ನನ್ನ ಪ್ರಾಣ ಮಿತ್ರ ಕರ್ಣನನ್ನು ವಧಿಸಬೇಕೆಂದನಲ್ಲವೇ ಆ ನಿನ್ನ ಪ್ರಿಯ ಪಾರ್ಥ? ಅದು ದುರಹಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹ ಬೆಳೆಸಿದರಲ್ಲವೇ ಆ ಏಡಿ ಪಾಂಡವರು? ಅದು ದುಸ್ಸಹವಾಸ. ದುರ್ಯೋಧನ ದುಶ್ಯಾಸನರನ್ನು ಪುಡಿಗೈದು ಈ ಭರತ ಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಓಡಿಸಲು ಯೋಜನೆ ಮಾಡುತ್ತಿರುವರಲ್ಲವೇ ಓ ಕುಂತಿ ಪುತ್ರರು? ಅದು ದುರಾಶಯ. ನಾವೇ ಸರ್ವ ಸಮರ್ಥರು, ಜಯಶೀಲರು ಎಂದು ಹೆಮ್ಮೆ ಪಡುತ್ತಿರುವರಲ್ಲವೇ ಆ ಪಾಂಡುಸುತರು? ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನೀವ್ಯಾರು ಏನೇ ಹೇಳಿದರು ಈ ದುರ್ಯೋಧನ ಛಲ ಅಚಲ, ಚಲಿಸದು, ಚಲಿಸಲಾರದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ ಕೃಷ್ಣ, ಪ್ರಯೋಜನವಿಲ್ಲ. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಕೃಷ್ಣ, ಈ ಕುರು ಸಹೋದರರ ಹೃದಯದಲ್ಲಿ
ಪ್ರಜ್ವಲಿಸುತ್ತಿರುವ ರೋಷಾಜ್ವಾಲೆಯು ಇಂತಹ ಯುದ್ಧದ ಬಿರುಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ಬೇಡಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ ಕೃಷ್ಣ. ಬೇಡಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ನಾಡು ಅರಿಯದೆ ಕಾಡಿಗೋಗಲೇ ಕೃಷ್ಣ, ನಾಡು ಅರಿಯದೆ ಕಾಡಿಗೋಗಲಿ ಸೇರಲಾರದೋ ರಾಜ್ಯವನ್ನು, ಸೇರಲಾರದೋ ರಾಜ್ಯವನ್ನು. ಹೆಚ್ಚಿ ಮೆರೆಯುವ ದುಷ್ಟ ಪಾಂಡವರ ಮೆಟ್ಟಿ ಸೀಳುವೆ ಗದೆಯೊಳಗೆ, ಮೆಟ್ಟಿ ಸೀಳುವೆ ಗದೆಯೊಳಗೆ, ಮೆಟ್ಟಿ ಸೀಳುವೆ ಗದೆಯೊಳಗೆ. ಬೇಡಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ಕೃಷ್ಣ ಏನು ಹೇಳಿದೆ? ಆ ಪಾಂಡವರು, ಆ ನಿನ್ನ ಪಾಂಡವರ ಪರಾಕ್ರಮವನ್ನು ನಾವೇನೋ ತಿಳಿದಿಲ್ಲವೆಂದು ಬಯಸಿರುವ ಕೃಷ್ಣ. ಸತ್ಯ ಧರ್ಮ ಕರ್ಮ ಎಂದು ಕಾಲ ಕಳೆಯುತ್ತಿರುವ ಧರ್ಮರಾಯ ಬಂಡಿ ಬಂಡಿ ಅನ್ನವನ್ನು ತಿಂದು ಹೊಟ್ಟೆಯನ್ನು ಬೆಳೆಸಿಕೊಂಡಿರುವ ಹೊಟ್ಟೆ ಬಾಕ ಈ ಸಿಂಹಕ್ಕೆ ಸಾಟಿಯೇ ಗೊಲ್ಲ. ವಿರಾಟ ನಗರದಲ್ಲಿ ಉತ್ತರೆಗೆ ತಾಕತೈ ತಾಕತೈ ಎಂದು ನಾಟ್ಯ ಕಲಿಸಿದ ನಪುಂಸಕ ಎನ್ನುಳಿದವರಿಬ್ಬರು, ಒಬ್ಬ ಭೂಪಾಲಕ ಇನ್ನೊಬ್ಬ ಗೋಪಾಲಕ. ಇವರ ಪರಾಕ್ರಮವನ್ನು ನಾವೇನು ತಿಳಿದಿಲ್ವಾ ಕೃಷ್ಣ? ನಿನ್ನ ಹೇಡಿ ಪಾಂಡವರ ಸೇನಾ ಸಮುದ್ರವನ್ನು ಛಿದ್ರ ಛಿದ್ರಗೊಳಿಸುವೆನೋ ಗೊಲ್ಲ. ನಿನ್ನ ಬಂಡ ಭೀಮನ ಉದರವನ್ನು ಬಗೆದು ಈ ನನ್ನ ಗದೆಯಿಂದಲೇ ಗುದ್ದಿ ಚಂಚಿ ಸೀಳಿ ರಕ್ತಪಾನ ಮಾಡಲು ಈ ದುಶ್ಯಾಸನನು ಸದಾ ಸಿದ್ಧ. ಹೋಗು, ನಿನ್ನ ಹೇಡಿ ಪಾಂಡವರಿಗೆ ತಿಳಿಸು, ಸಮರವೇ ಸಿದ್ಧ, ಸಮರವೇ ಸಿದ್ಧ, ಸಮರವೇ ಸಿದ್ಧ. ಭಾವ ಸಿಂಧುರಾಜ, ಜಗವನ್ನೇ ಜಯಿಸುವೆ ನಾವು, ಜಗವನ್ನೇ ಜಯಿಸುವೆ ನಾವು. ಜಲಜಾಕ್ಷನ ಕುಲ ವಿನಾಶಗೊಳಿಸಿ, ಜಲಜಾಕ್ಷನ ಕುಲ ವಿನಾಶಗೊಳಿಸಿ, ಭುವನೇತ್ರಯವ ಗಡಗಡ ನಡುಗಿಸಿ, ಭುವನೇತ್ರಯವ ಗಡಗಡ ನಡುಗಿಸಿ, ತನಿಸಿ ಪನಿಸಿ ಪಡವೆಯೊಳಿರಿಸಿ, ತನಿಸಿ ಪನಿಸಿ ಪಡವೆಯೊಳಿರಿಸಿ, ಜಗವನ್ನ ಜಯಿಸುವೆ ನಾವು, ಜಗವನ್ನ ಜಯಿಸುವೆ ನಾವು. ಗೌರವೇಶ್ವರ, ಭಾವ ಕೃಷ್ಣನ ಮಾತಿಗೆ ಮರುಳಾಗಬೇಡ, ಸಂಧಾನಕ್ಕೆ ಒಪ್ಪಲೇಬೇಡ, ಸಮರವೇ ನಡೆಯಲಿ. ಕೃಷ್ಣ, ಈ ಮಾತು ನಿನಗೂ ಜ್ಞಾಪಕದಲ್ಲಿರಲಿ. ಎಚ್ಚರ. ಭಲೆ ಭಲೆ ಸಿಂಧುರಾಜ, ಕೃಷ್ಣನಿಗೆ ಸರಿಯಾದ ಸಂದೇಶವನ್ನೇ ರವಾನಿಸಿದೆ. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನನ ಮೇಲಿನ ಹಗೆತೀರದ ಹೊರತು ಈ ರಾಧೆಯನಿಗೆ ಮೃಷ್ಟಾನವು ರುಚಿಸುವುದಿಲ್ಲ. ರಾಜೇಂದ್ರ, ಕಾರಣ ಚಲಿಸದು ರಾಧೇಯನ ಪಂಥ ವ್ಯರ್ಥ ನುಡಿಗಳಿಂದ, ಚಲಿಸದು ರಾಧೇಯನ ಪಂಥ ವ್ಯರ್ಥ ನುಡಿಗಳಿಂದ, ಮತಿಗೆಟ್ಟು ನುಡಿವಿರೇಕೆ ಮಾರತಿಗರೆಂದೆನಿಸಿ, ನೀವು ಮತಿಗೆಟ್ಟು ನುಡಿವಿರೇಕೆ ಮಹಾರತಿಗರೆಂದೆನಿಸಿ, ಸುರುಳ ಪಾದಲ ದಿರವ ಹರಿಪದಳಗ
ರಾಜೇಂದ್ರ, ಕಾರಣ ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತಹ ಕ್ಷತ್ರಿಯ ವೀರರಿಗಲ್ಲ. ಕರ್ಣ, ನೀನು ಅವರಂತೆಯೇ ಮಾತನಾಡುವಿಯಾ? ಕೇವಲ ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕೆ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿಕೊಡಲು ಇಚ್ಛಿಸುವೆಯಾ? ಇದು ನಿನ್ನ ಧರ್ಮವೇ? ಯಾವುದು ಕೃಷ್ಣ ಧರ್ಮ? ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ಕೃಷ್ಣ. ಕರ್ಣ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ದೂತನಾಗಲು ಹೇಗೆ ದಾದನಾದು ವಿಧವಾ ಮರಗಳ ಕೆಳಗೆ ಬಲಿಸುವುದೇ ಮುನ್ನ ಬರುವುದೋ ವೀರ ಸಮರ. ಸಲ್ಲದೋನೇನಾಗಿ ವಲ್ಲಭನೇ ಎಲ್ಲ ವಿಷಯವ ವಲ್ಲಭನೇ ಸಲ್ಲದೋನೇನಾಗಿ ವಲ್ಲಭನೇ ಎಲ್ಲ ವಿಷಯವ ವಲ್ಲಭನೇ ಸಲ್ಲದೋನೇನಾಗಿ ವಲ್ಲಭನೇ. ಪಾಂಡು ತಲೆಯಾರು ಸುರದೊಳಗೆ ನಗದೆ ಪಾಂಡು ತಲೆಯಾರು ಸುರದೊಳಗೆ ನಗದೆ ಸಂಧಿಯ ನಾಟಕ ಆಡಲು ಬಯಸಿದರೆ ಸಂಧಿಯ ನಾಟಕ ಆಡಲು ಬಯಸಿದರೆ ಸಲ್ಲದೋ ನಿನಗೆ ಕಮಲೆ ಎಲ್ಲ ವಿಷಯವ ಬಲ್ಲವನೇ ಸಲ್ಲದೋ ನಿನಗೆ ಬಲ್ಲವನೇ. ಕೃಷ್ಣ ಹಠವಂತರು ನಾವು ನಿಜವಿದು ನೀ ಕೇಳೋ ಹಠವಂತರು ನಾವು ನಿಜವಿದು ನೀ ಕೇಳೋ ಹಠವಂತರು ನಾವು ಹಠವಂತರು ನಾವು ದಿಟವಿದು ನೀ ಕೇಳೋ ಹಠವಂತರು ನಾವು ದಿಟವಿದು ನೀ ಕೇಳೋ ದುರದೊಳೆ ಬಾತನ ಚಿರವನು ಪಡೆಯೇ. ದುರದೊಳೆ ಬಾತನ ಚಿರವನು ಪಡೆಯೇ ಸಲ್ಲದೋ ನಿನಗೆ ವಲ್ಲಭನೇ ಎಲ್ಲ ವಿಷಯವ ಬಲ್ಲವನೇ ಸಲ್ಲದೋ ನಿನಗೆ ವಲ್ಲಭನೇ ವಾಮ ವಲ್ಲಭನೇ. ಕೃಷ್ಣ, ನಿನ್ನ ಪ್ರಾಣ ಮಿತ್ರನಾದ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿಲ್ಲವೇ? ನಿನ್ನ ಧರ್ಮಕ್ಕಿಂತಲೂ ಈ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನುಮನಗಳನ್ನೇ ಅರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು.
ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾನು ಖಂಡಿತ ಒಪ್ಪುವುದಿಲ್ಲ. ಭಲೆ ಭಲೆ ಅಂಗಾರಿಪ ಭಲೆ. ನಿನ್ನೀ ದರ್ಪದ ನುಡಿಗಳಿಂದ ಯಾದವ್ಯಾಗ್ರಣಿಯ ಕಂಠವೂ ಬಿಗಿದಂತಾಯಿತು. ಓಹೋ, ಮೇರೆ ಮೀರಿತು. ಮಧೋನ್ಮತ್ತರಾದ ನಿಮ್ಮೊಡನೆ ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತನ್ನು ಹೇಳುವೆನು ಕೇಳಿ. ಭಾರತ ಭೂಮಿ ಸದೈಸಿ ತುರಾಸ, ಸಮಾನ ಶೌರ್ಯ ಸಾಹಸದಿ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಸದೈಸಿ ತುರಾಸ, ಸೈಸಿ ತುರಾಸ. ಕರೆಸಿ ಗಣಿ ಅನುಜಾತರ, ಕರೆಸಿ ಗಣಿ ಅನುಜಾತರ. ಕರೆಯ ನಿತ್ತು ಖ್ಯಾತಿ ಪಡೆ ಸುಸಿಯಾಗುವೀರ, ಕರೆಯ ನಿತ್ತು ಖ್ಯಾತಿ ಪಡೆ ಸುಸಿಯಾಗುವೀರ. ವೈರವನೇ ನೀಗಿ ನೀ ಸೈರಣೆಯ ತಾಳೈ, ವೈರವನೇ ನೀಗಿ ನೀ ಸೈರಣೆಯ ತಾಳೈ. ಬಾಳೈ ಬಲು ಧರ್ಮ ನಿರಗ ಕರುಣ ಬಲಿತ ಸುಗುಣ ಸಹಿತ ಹೊರಗುಣ ಹಿತೈಸೆ ಹೊರೆಯೈ ತರೆಯ. ಬಾಳೈ ಬಲು ಧರ್ಮ ನಿರಗ ಕರುಣ ಬಲಿತ ಸುಗುಣ ಸಹಿತ ಹೊರಗುಣ ಹಿತೈಸೆ ಹೊರೆಯೈ ತರೆಯ. ಭಾರತ ಭೂಮಿ ಸಜೈಸಿ ಪುರಾಸ, ಸಮಾನ ಶೌರ್ಯ ಸಾಹಸದಿ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಸಜೈಸಿ ಪುರಾಸ, ಜೈಸಿ ಪುರಾಸ. ದುರ್ಯೋಧನ, ನಿನ್ನ ಬಂಧುಗಳನ್ನು ಗುರು ಹಿರಿಯರನ್ನು ಒಮ್ಮೆ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿಕೊಡಲಿಚ್ಛಿಸುವೆಯಾ? ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ನಿಮ್ಮೆಲ್ಲರ ಸ್ನೇಹ ಪ್ರೀತಿ ಮಮತೆಯ ಹೊರತು ಅವರಿಗೆ ಮತ್ತೇನು ಬೇಡ. ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ನಿಮ್ಮೆಲ್ಲರ ಸ್ನೇಹ ಪ್ರೀತಿ ಮಮತೆಯ ಹೊರತು ಅವರಿಗೆ ಮತ್ತೇನು ಬೇಡ. ಇದು ಅತ್ಯಂತ ಮಹತ್ತರವಾದ ವಿಷಯ. ಈ ಸಂಧಿಯನ್ನು ನಿರಾಕರಿಸಬೇಡ. ಅಲ್ಪ ಪ್ರಯತ್ನದಿಂದ ಮಹಾಫಲವನ್ನೇ ಹೊಂದುವೆ. ಶತ್ರುಗಳು ತಲೆಬಾಗಿ ನಿನ್ನ ಕ್ಷಮಾಭಿಕ್ಷೆಯನ್ನು ಬೇಡುವರು. ಮಿತ್ರರು ಪುಳಕಿತಗಾತ್ರರಾಗಿ ನಿನ್ನನ್ನಾಲಂಗಿಸುವರು. ಈ ಶಾಸನ ಸಾಮ್ರಾಜ್ಯವು ನಿರಾಯಾಸವಾಗಿ ನಿನ್ನ ಕೈ ಸೇರುವುದು. ಪಾಂಡವರೊಡನೆ ಸಮಾನ ಭಾವದಿಂದ ಪ್ರಜಾಪಾಲನೆ ಯಜ್ಞ ದೀಕ್ಷೆಯಲ್ಲಿ ದೀಕ್ಷಿತನಾಗು. ಪಾಂಡವರಿಗೆ ಅರ್ಧ ರಾಜ್ಯದ ಮೇಲಿದ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೆ ಹೋಗಲಿ, ಅವರ ಈ ಸಂದೇಶವನ್ನಾದರೂ ಅನುಮತಿಸಿ. ದಾನವ ವಿಜಯಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ತಾರ ಸಲುವಾಗಿ? ನಿಮ್ಮಗಳ ಸಲುವಾಗಿ. ಮುಂದೊದಗುವ ಭೀಷಣ ಯುದ್ಧದಲ್ಲಿ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ಈ ಸಂಧಿ ಭಿಕ್ಷೆಯನ್ನು ಬೇಡುವೆನು. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ, ಭಿಕ್ಷಾ ಪ್ರದಾನ ಮಾಡು. ಇದರಲ್ಲಿ ನನ್ನ ಅಪರಾಧವೇನು ಯದುರಾಜ? ಪಾಂಡವರು ಜೂಜಾಡಿ ರಾಜ್ಯಾದಿ ಸಂಪತ್ತನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೆ. ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವು. ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನ ಹೊರತು ಮತ್ಯಾರೂ ಶಕ್ತರಲ್ಲ. ಆ ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ಬಿರುಗಳಾದ ಅವರ ಕೈಯಲ್ಲಿ ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದ ಆಗದು. ಯುದ್ಧದ ಭಯವನ್ನು ತೋರುವೆಯ ಜನಾರ್ದನ? ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾರ, ಭಯಪಡಲಾಗದು. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ. ಗುರುಕುಲದ ಕಳಂಕ ಸ್ವರೂಪನೇ,
ನಿನ್ನ ಅಪರಾಧಗಳೇನೆಂದು ಕೇಳುವೆಯಾ? ಹಿಂದೆ ರಾಜಸೂಯ ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕುರುಬಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟ ದೂತ ಕೆಳೆದದ್ದನ್ನು ಮರೆತೆಯಾ? ತುಂಬಿದ ರಾಜಸಭೆಯಲ್ಲಿ ಸಹೋದರರ ಪತ್ನಿಯನ್ನು ಸೆಳೆತಂದು ನೀನು ಮಾಡಿದ ಅವ್ಯಾಚ್ಯ ಅಪರಾಧವು ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚ ಶ್ರುತಿಯನ್ನು ಹಿಂಬಾಲಿಸುವುದೆಂಬುದನ್ನು ನೆನಪಿನಲ್ಲಿಡು. ವಾರಣಾವಸದ ಅರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಬಂದ, ವಿಷಪ್ರಾಸಾನ, ಸರ್ಪಬಂಧ ಇವೆಲ್ಲವನ್ನೂ ಮರೆತೆಯ? ಭೀಷ್ಮ ದ್ರೋಣಾದಿ ಕುರುಜನರ ಮಾತನ್ನು ಕಡೆಗಣಿಸಿ ಅನ್ಯಾಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿಯು ಯಶಸ್ಸು ಎಂದಿಗೂ ಲಭಿಸದು. ಅದು ನಿನ್ನ ಭ್ರಮೆ ಕೃಷ್ಣ. ಕೆಟ್ಟರೋ ಸರಿ, ಕಟ್ಟ ಕಳೆಯದೋಗಿ ಕೋಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಈ ಕೆಚ್ಚದೆಯ ಕಟ್ಟಾಳು ಕೌರವೇಶ್ವರನನ್ನು ನೋಡಿ ಕೆಣಕಿ ಕೇಕೆ ಹಾಕಿದಕ್ಕಳಲ್ಲ. ಓ ನಿನ್ನ ಪಾಂಡವ ಸತಿ ಪಾಂಚಾಲಿ ಕೃಷ್ಣ, ಅಂಧೇ ತೊಟ್ಟೆನು ಛಲ, ಭೂತ ಪ್ರೇತಗಳ ಒಡೆಯನಾದ ಭೂತನಾಥೇಶ್ವರನೇ, ಕಾಲ್ ಕೆರೆದು ಕದನಕ್ಕೆ ನಿಂತರೋ ಸರಿ. ಕಲಿಯಂಶದಿಂದ ನಿರ್ಮಿತವಾದ ಈ ರತ್ನ ಖಚಿತ ಸಿಂಹಾಸನವು ರಕ್ತದ ಮಡುವಿನಲ್ಲಿ ಕೊಚ್ಚಿ ಹೋದರೂ ಸರಿ. ಚಂದ್ರಕುಲ ಚಕ್ರೇಶ್ವರ ದುರ್ಯೋಧನ ಸಾರ್ವಭೌಮನಾದ ನಾನು ಈ ಮಸನದ ಮಣ್ಣಲ್ಲಿ ಮಣ್ಣಾಗಿ ಹೋದರೂ ಸರಿ. ಕೃಷ್ಣ, ಛಲವನ್ನು ಬಿಡೆ, ನೆಲವನ್ನು ಕೊಳೆ. ಕೆಟ್ಟರು ಸರಿಯ ಎದೆಗೆಡದೆ ಹೆಣ್ಣು ಕೊಳೆದು ಗುರು ಭೂಮಿಯಲ್ಲ. ಕೃಷ್ಣ, ಕೆಟ್ಟರು ಸರಿಯ ಎದೆಗೆಡದೆ ಹೆಣ್ಣು ಕೊಳೆದು ಗುರು ಭೂಮಿಯಲ್ಲ. ಅಟ್ಟ ಓಟದಿಂದ ಭುಜವ ತಟ್ಟಿ ಹೆಣ್ಣು ಬೆಳೆದ ವೈರಿ ಕುಲವ. ಅಟ್ಟ ಓಟದಿಂದ ಭುಜವ ತಟ್ಟಿ ಹೆಣ್ಣು ಬೆಳೆದ ವೈರಿ ಕುಲವ. ಪಡೆಯನ್ನು ತೋರಬೇಳೆ ಹೊರಡೆಯನಕ್ಕೆ, ಪಡೆಯನ್ನು ತೋರಬೇಳೆ. ಗುರುಬಲರಾಮರ ಬೆಂಬಲವಿರಲು ಛಲವನ್ನು ಬಿಡಲು ನೆಲವನ್ನು ಕೊಡಲು. ಗುರುಬಲರಾಮರ ಬೆಂಬಲವಿರಲು ಛಲವನ್ನು ಬಿಡಲು ನೆಲವನ್ನು ಕೊಡಲು. ಆಕಾಶ ಭೂಮಂಡಲವೇ ಗೋರ್ಬರದು ಗೋರ್ಬರದೆ. ಕೃಷ್ಣ, ಆಕಾಶ ಭೂಮಂಡಲವೇ ಗೋರ್ಬರದು ಗೋರ್ಬಿರಿಯಲು. ರಾಜ್ಯವನ್ನು ಬಯಸುವವರು ಎಂದು ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲೇ. ರಾಜ್ಯವನ್ನು ಬಯಸುವವರು ಎಂದು ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲು. ಕಡೆಯ ನಿರ್ಧಾರ ಬೇಳೆ ಭಗವತಿ ಪಾಂಡವರು ನೆಯಲಿಕ್ಕೆ, ಕಡೆಯ ನಿರ್ಧಾರ ಬೇಳೆ. ಪಾಂಡವರಿಗೆ ಸಮಭಾಗವ ಒಲಿಸಲು ಈ ಬದ್ಧ ಸಮ ಸಾರ್ಥಕವಾಗದು. ಪಾಂಡವರಿಗೆ ಸಮಭಾಗವ ಒಲಿಸಲು ಈ ಬದ್ಧ ಸಮ ಸಾರ್ಥಕವಾಗದು. ಬಂದ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ಸಜ್ಜಾಗಿರುವೆ. ಬಂದ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ಸಜ್ಜಾಗಿರುವೆ. ಅಲ್ಲವೇ ಮಾಧವ? ಸಂಧಾನಕ್ಕಾಗಿ ಬಂದ ಅತಿಥಿಯ ಸಭೆಯಲ್ಲಿಂದು ಸತ್ಕರಿಸಲಿರುವೆವು. ಸಂಧಾನಕ್ಕಾಗಿ ಬಂದ ಅತಿಥಿಯ ಸಭೆಯಲ್ಲಿಂದು ಸತ್ಕರಿಸಲಿರುವೆವು. ಕಡೆಯ ನಿರ್ಧಾರ ಬೇಳೆ ಜಗಮತಿ ಪಾಂಡವರು ನನಗೆ, ಕಡೆಯ ನಿರ್ಧಾರ ಬೇಳೆ, ಕಡೆಯ ನಿರ್ಧಾರ ಬೇಳೆ, ಕಡೆಯ ನಿರ್ಧಾರ ಬೇಳೆ. ಕೃಷ್ಣ, ಛಲ ತೊಟ್ಟು ಮೋಡುವೆನು ಇದ್ದ, ಕಡಾಕಡಿ ಸತ್ತರೆ ಸಾಹಿತ್ಯ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಹೋಗು, ಆ ನಿನ್ನ ಪಾಂಡವರಿಗೆ ಯುದ್ಧದ ಸಲಕರಣೆಗಳನ್ನು ಸಿದ್ಧಪಡಿಸಿಕೊಳ್ಳುವಂತೆ ಆಜ್ಞಾಪಿಸು. ಇದೇ ನನ್ನ ಕಡೆಯ ಸಂದೇಶ.
ಕಡೆಗೂ ನನ್ನ ಮಾತನ್ನು ನಿರಾಕರಿಸಿಬಿಟ್ಟೆಯ ಕುರುಕುಲದ ಕಳಂಕ ಸ್ವರೂಪನೇ. ಪುರಸ್ಕರಿಸಲಾಗದ ಸಂದೇಶವನ್ನು ನಿರಾಕರಿಸಿದ್ದು ಅನುಚಿತವೇ? ಯದುಕುಲದ ಕಳಂಕ ಸ್ವರೂಪನೇ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ಅಂದನಾಗದೆ ಮುಂದಾಲೋಚಿಪುದು ಶಿತ, ಅಂದನಾಗದೆ ಮುಂದಾಲೋಚಿಪುದು ಶಿತ. ತಂದಿಗಾಗಿ ಬಂದವರನು ನಿಂದೆಗುರಚಿತ, ಸಂದಿಗಾಗಿ ಬಂದವರನು ನಿಂದೆಗುರಚಿತ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ಪದೇ ಪದೇ ಅದೇ ಮಾತು ಒದರುತ್ತಿರಲ ಮಾಧವ, ಪದೇ ಪದೇ ಅದೇ ಮಾತು ಒದರುತ್ತಿರಲ ಮಾಧವ. ಬಡಗು ನುಡಿಗಳು ರಕ್ತದ ಕಣಗಳು ಕುದಿದು ರಣಗೊಳವರನು ಒದಿಸಲು ಬಡಕಟ್ಟಿರುವ ಕೆರಳಿದ ಕೇಸರಿಯ ಕೆಳಗೆ ಪದೇ ಪದೇ ಅದೇ ವಿಷಯ ಒದರುತ್ತಿರಲ ಮಾಧವ. ದರ್ಪದಿಂದ ಮೆರೆಯಬೇಡವೈ ಸುಯೋಧನ, ದರ್ಪದಿಂದ ಮೆರೆಯಬೇಡವೈ. ರಣದಳು ನಿನ್ನ ಸೊಕ್ಕಡಗಿಸುವ ಮಹಾಬಲಾಢ್ಯರುಗಳಿ ಹರೈ. ರಣಗಳು ನಿನ್ನ ಸೊಕ್ಕಡಗಿಸುವ ಮಹಾಬಲಾಢ್ಯರುಗಳಿ ಹರೈ. ಅವರ ಆಕ್ರೋಶವಾಶಮನಗೊಳಿಸಲು ನಿನಗೆ ನೀಡಿದನು ಸತಿಸು ಯೋಗವ, ನಿನಗೆ ನೀಡಿದನು ಸತಿಸು ಯೋಗವ. ಉಲ್ಲಾಸ ಪಡುನೆ ನಿಲ್ಲಿಸೋ ಮುಕುಂದ ನಿನ್ನ ಅಡಗದ ನುಡಿಗಳು, ನಿಲ್ಲಿಸೋ ಮುಕುಂದ ನಿನ್ನ ಅಡಗದ ನುಡಿಗಳು. ಕೆರಳಿಸಿ ಕೌರವನ ಕೋದಾಗಿಯ ಸಲ್ಲದ ಮಾತುಗಳಾಡಿ ಸೊಲ್ಲಡಗಿಸಿಕೊಳ್ಳಬೇಡ. ಯಾರಿಹರೋ ಯಾರಿಹರೋ ಈ ಛಲದಂಕ ಬಲ್ಲದೊಡನೆ ಹೋರಾಡಿ ಗೆಲ್ಲವರು. ಪುರುಷೋತ್ತಮರು ದುರಾಕಾರವ ತೋರಿದ ಯಾದೊಡನೆ, ಪುರುಷೋತ್ತಮರು ದುರಾಕಾರವ ತೋರಿದ ಯಾದೊಡನೆ. ಹರುಷದಿ ತೊಳೆವ ಕುರು ಸಿಂಹಾಸನ, ಹರುಷದಿ ತೊಳೆವ ಕುರು ಸಿಂಹಾಸನ. ಕಣದೋಳ್ ಪದ ಪದನ ಇನ್ನಿವರನ್ನು ಈ ಸಭೆಗಳು ಬಂಧಿಸುವುದನುಚಿತ, ಇನ್ನಿವರನ್ನು ಈ ಸಭೆಗಳು ಬಂಧಿಸುವುದನುಚಿತ. ಸಮಯ ವ್ಯರ್ಥಗೊಳಿಸದೆ ಆವರಿಸಿರಿ ಕೂತನ, ಸಮಯ ವ್ಯರ್ಥಗೊಳಿಸದೆ ಆವರಿಸಿರಿ ಕೂತನ. ಧರ್ಮದಿಂದ ಮೆರೆಯಬೇಡವೈ ಸುಯೋಧನ, ಧರ್ಮದಿಂದ ಮೆರೆಯಬೇಡವೈ. ಸಹೋದರ ದುಶ್ಯಾಸನ, ಚಂದುರಾಜ, ಕರ್ಣ, ಶಕುನಿ ಬಂಧಿಸಿ ಕೃಷ್ಣನನ್ನು. ಯಾರನ್ನು ಬಂಧಿಸುವಿರೋ ಮಂದಮತಿಗಳ? ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಮುದ್ರವನ್ನು ಪ್ರತಿಬಂಧಿಸಲು ಯತ್ನಿಸುವಿರಾ? ಹಾಗಾದರೆ ಈಗ ಬಂಧಿಸಿ ನನ್ನನ್ನು. ಜಾಗೃತಳಾಗ ಯೋಗ ಮಾಯೆ. ಅಲ್ಲಿಯೂ ಕೃಷ್ಣ, ಇಲ್ಲಿಯೂ ಕೃಷ್ಣ, ಎಲ್ಲರೂ ಕೃಷ್ಣನಂತೆ